ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನೆಲ್. ಇವತ್ತು ನಾವು ಬೆಂಡೆ ಮಸಾಲ ಭೇಂಡಿ ಮಸಾಲ ಮಾಡುವ, ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಬೇಕಾದ ಇಂಗ್ರೀಡಿಯಂಟ್ಸ್: ಒಂದು ದೊಡ್ಡ ಆನಿಯನ್ ಸಣ್ಣ ಕಟ್ ಮಾಡಿಟ್ಕೊಂಡಿದ್ದೇನೆ, ಒಂದು ದೊಡ್ಡ ಟೊಮ್ಯಾಟೊ, 1 teaspoon ಕಸೂರಿ ಮೇಥಿ ಫೆನೋಗ್ರಿಕ್ ಲೀವ್ಸ್, 10 garlic ಪೀಸಸ್ ಅನ್ನು ಬೆಳ್ಳುಳ್ಳಿ ಪೀಸಸ್ ಅನ್ನು ಸಣ್ಣಕ್ಕೆ ಕಟ್ ಮಾಡಿಟ್ಕೊಂಡಿದ್ದೇನೆ, 1/2 inch ಜಿಂಜರ್ ಅದನ್ನು ಸಹ ಸಣ್ಣ ಕಟ್ ಮಾಡಿಟ್ಕೊಂಡಿದ್ದೇನೆ, 1 palav ಎಲೆ ಬೇ ಲೀಫ್, 1/2 inch ಸಿನೆಮನ್ ಸ್ಟಿಕ್, 2 ಲವಂಗ ಕ್ಲೋಸ್, 1 black ಕಾರ್ಡಮಮ್ ಕಪ್ಪು ಏಲಕ್ಕಿ ಅಥವಾ ದೊಡ್ಡ ಏಲಕ್ಕಿ ಹೇಳ್ತೇವೆ, 1 teaspoon ಜೀರಾ ಸೀಡ್ಸ್, 2 tablespoon ಮೊಸರು ಕರ್ಡ್, 400 grams ಲೇಡೀಸ್ ಫಿಂಗರ್ ಬೆಂಡೆ. ಇದು ಒಂದು ಬೆಂಡೆಯನ್ನು ನಾನು 2 ಪೀಸ್ ತರ ಕಟ್ ಮಾಡಿಟ್ಕೊಂಡಿದ್ದೀನಿ. ಈ ರೀತಿ ದೊಡ್ಡ ದೊಡ್ಡ ಕಟ್ ಮಾಡಿಡ್ಬೇಕು ಸೈಜ್ ಅದರದ್ದು. ಚಿತೆಕ್ಕೆ ಎಷ್ಟು ಅರಸಿನ, 2 teaspoon ಅಷ್ಟು ಕೊರಿಯಾಂಡರ್ ಪೌಡರ್, 1/2 teaspoon ಚಿಲ್ಲಿ ಪೌಡರ್, ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಯೂಸ್ ಮಾಡಬಹುದು, 1/2 teaspoon ಗರಂ ಮಸಾಲ ಪೌಡರ್, 1 tablespoon ಗ್ರಾಮ್ ಫ್ಲೋರ್ ಕಡಲೆ ಹಿಟ್ಟು. ಸೊ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ಗಳು ಬೇಕಾಗಿದೆ. ಈಗ ಮೊದಲಿಗೆ ಟೊಮ್ಯಾಟೋವನ್ನು, ಬರೀ ಟೊಮ್ಯಾಟೋವನ್ನು ಮಿಕ್ಸಿ ಜಾರಿಗೆ ಹಾಕಿ ಫೈನ್ ಪೇಸ್ಟ್ ಮಾಡಿಟ್ಕೊಳ್ಳುವ, ಇದನ್ನು ರುಬ್ಕೊಳ್ಳುವ. ಟೊಮ್ಯಾಟೊ ಪೇಸ್ಟ್ ರೆಡಿ ಆಗಿದೆ. ಈಗ ನಾವಿಲ್ಲಿ ತೆಗೆದಿಟ್ಕೊಂಡಂತಹ ಎಲ್ಲ ಮಸಾಲೆಗೆ ಸ್ವಲ್ಪ ನೀರು ಸೇರಿಸಿ ವಾಟರ್ ಹಾಕಿ ಇದರದೊಂದು ಪೇಸ್ಟ್ ರೆಡಿ ಮಾಡಿಟ್ಕೊಳ್ಳಿ. ಮಸಾಲ ಪೇಸ್ಟ್ ಸಾಕು, ತೆಗೆದಿಟ್ಕೊಳ್ಳುವ ಇದನ್ನು. ಈಗ ಇಲ್ಲಿ ಪ್ಯಾನ್ ಬಿಸಿ ಆಗಿದೆ. ಪ್ಯಾನ್ಗೆ ನಾನು 2 tablespoon ಅಷ್ಟು ಕುಕ್ಕಿಂಗ್ ಆಯಿಲ್ ಹಾಕಿದ್ದೇನೆ. ಈಗ ಎಣ್ಣೆ ಬಿಸಿ ಆದ ನಂತರ ನಾವು ಬೆಂಡೆಯನ್ನು ಹಾಕೊಳ್ಳುವ. ಅದರ ಜೊತೆ ಸ್ವಲ್ಪ ಅರಶಿನ ಟರ್ಮರಿಕ್, ಆನಂತರ ಸ್ವಲ್ಪ ಸಾಲ್ಟ್ ಉಪ್ಪು. ನನಗೆ ಆಗ ಲೆಮನ್ ಜ್ಯೂಸ್ ಹೇಳಿಕ್ಕೆ ಮರ್ತೋಗಿದೆ. 4-5 drops ಲೆಮನ್ ಜ್ಯೂಸ್ ಹಾಕೊಳ್ಳುವ. ಇದನ್ನೀಗ ಫ್ರೈ ಮಾಡ್ಬೇಕು ನಾವು ಓಪನ್ ಅಲ್ಲಿ ಮೀಡಿಯಂ ಹೀಟ್ ಅಲ್ಲಿ. ಈಗ ಇಲ್ಲಿ ಬೆಂಡೆ ಒಳ್ಳೆ ರೀತಿ ಎಣ್ಣೆಯಲ್ಲಿ ಫ್ರೈ ಆಗಿದೆ ಸಾಕು. ಇದನ್ನೀಗ ಸೆಪರೇಟ್ ಪ್ಲೇಟಿಗೆ ನಾವು ತೆಗೆದಿಟ್ಕೊಳ್ಳುವ ಬೆಂಡೆಯನ್ನು. ಈಗ ನಾವು ಸೇಮ್ ಪ್ಯಾನಿಗೆ, ಇಲ್ಲಿ ಎಣ್ಣೆ ಉಂಟು ಆಲ್ರೆಡಿ, ಬೇ ಲೀಫ್, ಸಿನೆಮನ್ ಸ್ಟಿಕ್, ಬ್ಲ್ಯಾಕ್ ಕಾರ್ಡಮಮ್, ಕ್ಲೋಸ್, ಲವಂಗ ಹಾಕೊಳ್ಳುವ. ಅದನ್ನು ಸ್ವಲ್ಪ ಲೈಟ್ ಫ್ರೈ ಮಾಡ್ಕೊಳ್ಳುವ ಲೋ ಹೀಟಲ್ಲಿ. ಆನಂತರ ನಾವಿದಕ್ಕೆ ಜೀರಾ ಸೀಡ್ಸ್ ಹಾಕೊಳ್ಳುವ, ಜೀರಿಗೆ ಫ್ಲೇಮ್ ಲೋ ಅಲ್ಲಿ ಇಟ್ಕೊಳ್ಳಿ. ಜೀರಾ ಸ್ವಲ್ಪ ಲೈಟ್ ಫ್ರೈ ಆದ ನಂತರ ನಾವಿದಕ್ಕೆ ಗಾರ್ಲಿಕ್ ಮತ್ತೆ ಜಿಂಜರ್ ಹಾಕೊಳ್ಳುವ, ಬೆಳ್ಳುಳ್ಳಿ ಮತ್ತೆ ಶುಂಠಿ. ಅದನ್ನು ಸ್ವಲ್ಪ ಲೈಟ್ ಕಲರ್ ಚೇಂಜ್ ಆಗುವ ತನಕ ನಾವು ಲೋ ಹೀಟಲ್ಲೇ ಫ್ರೈ ಮಾಡಬೇಕು. ಈಗ ನಾವಿದಕ್ಕೆ ಆನಿಯನ್ ಹಾಕೊಳ್ಳುವ. ಈಗ ಮೀಡಿಯಂ ಫ್ಲೇಮ್ ಅಲ್ಲಿ ನಾವು ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಬೇಕು. ಈಗ ಇಲ್ಲಿ ಈರುಳ್ಳಿ ಫ್ರೈ ಆಗಿದೆ, ಸ್ವಲ್ಪ ಉಪ್ಪು ಹಾಕೊಳ್ಳುವ. ಆಗ ನಾವು ಬೆಂಡೆ ಫ್ರೈ ಮಾಡುವ ಸ್ವಲ್ಪ ಉಪ್ಪು ಹಾಕೊಂಡಿದ್ದೇವೆ. ಸೊ ನೋಡ್ಕೊಂಡು ಸ್ವಲ್ಪ ಸಾಲ್ಟ್ ಜಾಸ್ತಿ ಹಾಕಬೇಡಿ. ಇದೀಗ ಒಳ್ಳೆ ರೀತಿ ಈರುಳ್ಳಿ ಫ್ರೈ ಆದ ನಂತರ ನಾವಿದಕ್ಕೆ ಮಾಡಿಟ್ಕೊಂಡ ಫ್ಲೇಮ್ ಅನ್ನು ಲೋ ಅಲ್ಲಿ ಇಟ್ಕೊಳ್ಳಿ. ಈಗ ಮಾಡಿಟ್ಕೊಂಡಂತ ಪೇಸ್ಟ್ ಅನ್ನು ಹಾಕೊಳ್ಳು ಇದಕ್ಕೆ. ಸ್ವಲ್ಪ ನೀರು ಹಾಕೊಳ್ಳು ಇದಕ್ಕೆ. ಈಗ ಇದನ್ನು ಸ್ವಲ್ಪ ನೀವು ಲೋ ಹೀಟಲ್ಲಿ ಫ್ರೈ ಮಾಡ್ಕೊಳ್ಳಿ.
ಈಗ ನಾವು ಇದಕ್ಕೆ ಟೊಮೆಟೊ ಪೇಸ್ಟ್ ಹಾಕೊಳ್ಳುವ. ಇದ ಈಗ ಟೊಮೆಟೊದ ರಾ ಸ್ಮೆಲ್, ಹಸಿ ವಾಸನೆ ಹೋಗೋ ತನಕ ನೀವು ಮೀಡಿಯಂ ಫ್ಲೇಮ್ ಅಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ನಾವು ಸ್ವಲ್ಪ ವಾಟರ್ ಸೇರಿಸ್ಕೊಳ್ಳುವ. ಈಗ ಫ್ಲೇಮ್ ಲೋ ಅಲ್ಲಿ ಇಟ್ಕೊಂಡು ಇದಕ್ಕೆ ಮೊಸರು ಕರ್ಡ್ ಅನ್ನು ಹಾಕೊಳ್ಳುವ. ಒಳ್ಳೆ ರೀತಿ ಮಿಕ್ಸ್ ಮಾಡಿದನು. ಇದನ್ನ ಫ್ಲೇಮ್ ಲೋ ಅಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡಬೇಕು, ಲಂಪ್ಸ್ ಎಲ್ಲ ಹೋಗ್ಬೇಕು ಕರ್ಡ್ ಅದು. ಟೊಮೆಟೊದೆಲ್ಲ ಹಸಿ ವಾಸನೆ ಮೇನ್ ಹೋಗ್ಬೇಕಿಲ್ಲ ಇದರದ್ದು. ಟೊಮೆಟೊದ ಹಸಿ ವಾಸನೆ ಹೋಗ್ಲಿಲ್ಲ ಅಂದ್ರೆ ಒಳ್ಳೇದಾಗುದಿಲ್ಲ ಟೇಸ್ಟ್. ಈಗ ನಾವು ಇದಕ್ಕೆ ಬಾಯಿ ಮುಚ್ಚಿದನ್ನು ಕುದಿಲಿಕ್ ಬಿಡುವ ಮೀಡಿಯಂ ಫ್ಲೇಮ್ ಅಲ್ಲಿ. ಈಗ ಇಲ್ಲಿ ಮಸಾಲೆ ಒಳ್ಳೆ ರೀತಿ ಕುದಿ ಬಂದಿದೆ. ಈಗ ನಾವು ಇದಕ್ಕೆ ಕಸೂರಿ ಮೇಥಿಯನ್ನು ಫೆನುಗ್ರೀಕ್ ಲೀವ್ಸ್ ಅನ್ನು ಸ್ವಲ್ಪ ಪೌಡರ್ ಮಾಡಿ ಹಾಕೊಳ್ಳುವ. ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾವಿಲ್ಲಿ ಫ್ರೈ ಮಾಡಿಕೊಂಡಂತ ಬೆಂಡೆಯನ್ನು ಹಾಕೊಳ್ಳುವ. ಇಲ್ಲಿಗೆ ನಮ್ದು ಡಾಬಾ ಸ್ಟೈಲ್ ಭಿಂಡಿ ಮಸಾಲೆ ರೆಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ನನಗೆ ಒಂದು ಲೈಕ್ ಕೊಡಿ. ಹಾಗೆಯೇ ಹೊಸೊಬ್ರು ಯಾರಾದರೂ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಥ್ಯಾಂಕ್ ಯು.